ಎಲ್ಲರಿಗೂ ನಮಸ್ಕಾರ. ನಾನು ಕವಿತಾ ಮುರಳಿ ಮನೋಹರ್. ಈ ವಿಡಿಯೋದಲ್ಲಿ ನೀವು ಒಂದು ಮನೆಮದ್ದು ಮಾಡುವ ವಿಧಾನವನ್ನು ನೋಡ್ತೀರಾ. ಮನೆಯಲ್ಲಿ ಯಾರಿಗಾದರೂ ನೆಗಡಿ, ಕೆಮ್ಮು, ಜ್ವರ ಅಂತ ಬಂದಾಗ ನಮಗೆ ತಕ್ಷಣ ನೆನಪಾಗೋದು ಅಮ್ಮ ಹೇಳ್ಕೊಟ್ಟಿದ್ದೋ, ಅಜ್ಜಿ ಹೇಳ್ಕೊಟ್ಟಿದ್ದೋ ಮನೆಮದ್ದು. ನಾನು ಅದಕ್ಕೆ ಇದನ್ನು ಮ್ಯಾಜಿಕ್ ಟ್ರಿಕ್ ಅಂತ ಕರಿತೀನಿ. ನಮ್ಮ ಅಖಂಡ ಭಾರತದಷ್ಟೇ ಪುರಾತನ ಇತಿಹಾಸ ಪ್ರತಿಯೊಂದು ಮನೆಮದ್ದಿಗೂ ಇರುತ್ತದೆ. ಕಷಾಯ ಇದೊಂದು ಪುರಾತನ ಮನೆಮದ್ದು. ಇದನ್ನು ಮಾಡುವ ವಿಧಾನವನ್ನು ಈಗ ತಿಳಿದುಕೊಳ್ಳೋಣ. 2 ಚಮಚ ಧನಿಯಾ, 1 ಚಮಚ ಜೀರಿಗೆ, 1/4 ಚಮಚ ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಕಾಳುಮೆಣಸು, 1 ಇಂಚು ಚಕ್ಕೆ, 1 ಅಥವಾ 2 ಬೆಳ್ಳುಳ್ಳಿ, 2 ಇಂಚಷ್ಟು ಶುಂಠಿ, ಅರಿಶಿಣ ಕೊಂಬು ಅಥವಾ ಅರಿಶಿಣ ಪುಡಿ, ಒಂದಷ್ಟು ಪುದೀನ. ಇದನ್ನೆಲ್ಲ ಕಲ್ಲಿನ ಕುಟ್ಟಾಣಿಯಲ್ಲಿ ಹಾಕಿ ಚೆನ್ನಾಗಿ ಕುಟ್ಟಿಕೊಳ್ಳಿ. ಈ ಜಜ್ಜಿದ ಮಿಶ್ರಣವನ್ನು ಒಂದು ಕೆಟಲಲ್ಲಿ 2 ಗ್ಲಾಸ್ ನೀರಿನ ಜೊತೆ ಚೆನ್ನಾಗಿ ಬೆರೆಸಿ ಕುದಿಯಲು ಇಡಿ. ನೀರು ಅರ್ಧಕ್ಕಷ್ಟು ಕಡಿಮೆ ಆಗುತ್ತೆ. ಆಗ ಅರ್ಧ ಗ್ಲಾಸ್ ಹಾಲು, 1 ಚಮಚದಷ್ಟು ಬೆಲ್ಲ ಹಾಕಿ ಬೆರೆಸಿ ಇನ್ನೂ 1-2 ನಿಮಿಷ ಕುದಿಯಲು ಬಿಡಿ. ಈಗ ನಿಮ್ಮ ಕಷಾಯ ರೆಡಿ ಇದೆ. ದೊಡ್ಡಪತ್ರೆ ಎಲೆ, ತುಳಸಿ ಹಾಗೂ ದಾಸವಾಳ ಗಿಡದ ಎಲೆಯನ್ನು ಕೂಡ ಕಷಾಯ ಮಾಡುವಾಗ ಹಾಕಬಹುದು. ನನಗೆ ಈ ಮನೆಮದ್ದು ರೆಸಿಪಿ ಹೇಳಿಕೊಟ್ಟಿದ್ದು ಗೌರಮ್ಮ ಆಂಟಿ. ಗೌರಮ್ಮ ಆಂಟಿಗೆ ಜೈ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.